लड़की क्या बात है अच्छा मार हो गए ಬಣ್ಣದ ಮೋಡಗಳಿಂದ ಅತಿ ಆನಂದದಿಂದ ನಗದು ನಡೆದಾಡುತ್ತಾ ಸಂತೋಷದ ವಂಗಿರಗಳನ್ನು ಚೆಲ್ಲಿ ನಿಂತಿರುವ ಗುಲಾಬಿ ಸುಂದರಿಯಾದ ಸುಮಾ. ನಾನು ನಿನಗಾಗಿ ಬಹುದಿನದಿಂದಲೂ ಕಾದೆ. ಚಿನ್ನದಲ್ಲಿ ಮಿನುಗುವ ವಜ್ರದ ಹರಳಿನಂತೆ ಸೌಂದರ್ಯದ ಸಿರೆ. ಸಮುದ್ರದ ಹಾಳಕ್ಕಿಂತಲೂ ಮಿಗಿಲಾದ ನಡುವಿನ ಹಂದರದ ರೂಪ. ಬೇಲೂರ ಶಿರಬಾಲಿಕೆಗಿಂತಲೂ ಉನ್ನತವಾಗಿ ಬಂದು ನಿಂತಿರುವ ನನ್ನ ಕಾಮಿನಿಯ ಸೌಂದರ್ಯದ ಸೊಬಗನ್ನು ಪರಿಚಯವಿಲ್ಲದ ಹೆಣ್ಣನ್ನು ಈ ರೀತಿ ಮಾತನಾಡಿಸುವುದು ಅಪರಿಚಿತರಿಗೆ ತರವಲ್ಲ. ಪರಿಚಯ ಇಲ್ಲದ ಕಾಮದ ಕನ್ಯಗಳನ್ನು ಪರಿಚಯಿಸಿಕೊಂಡು ಕಾಮಿಸಿ ನೋಡೋ ಎಂದು ನನ್ನನ್ನು ಈ ಪಾತ್ರದಲ್ಲಿ ಸೃಷ್ಟಿಸಿದ್ದಾನೆ ಈ ಕತೆ ಬರೆಯುವ ಕಥೆಗಾರ. ನಿನಗೆ ನನ್ನ ಪರಿಚಯ ಇಲ್ಲದಿರಬಹುದು, ಆದರೆ ಈ ನಿನ್ನ ಸೌಂದರ್ಯಕ್ಕೆ ನಾ ಎಂದೋ ಮನಸೋತಿರುವೆ. ನೀನು ನೋಡಿದರೆ ಆ ನವೀನನನ್ನು ಪ್ರೀತಿಸುವೆ. ಅವನನ್ನು ಈ ಕ್ಷಣದಲ್ಲೇ ಮರೆಯುತ್ತ ಬಿಡು. ಈ ಕ್ಷಣದಲ್ಲೇ ಮರೆತು ನನ್ನಲ್ಲಿ ಒಂದಾಗು ಬಾ ಚೆಲುವೆ. ದೂರ ಸರಿದು ನಿಂತು ಮಾತನಾಡೋ ಕಾಮಕ. ಈ ನಿನ್ನ ಅಲ್ಪ ಕಾಮಕ್ಕೆ ಬಲಿಯಾಗಲು ನಾನೇನು ಬೀದಿ ಬಸವೆಯಲ್ಲ. ಸುಮ್ಮನೆ ಹೊರಟೋಗೋ ನಯವಂಚಕ. ನಯವಂಚಕ ಅಂದದ ಅಪೂರ್ವ ಅರಗಿಣಿ. ಹೆಣ್ಣಿನ ಸೌಂದರ್ಯವನ್ನು ಕಂಡು ಬಯಸದೆ ಇರುವುದು ಆ ಮುಕ್ಕಣನಿಗೂ ಅಸಾಧ್ಯ. ಸುಮ್ಮನೆ ಈ ಮನ್ಮಥನ ಮಾತಿಗೆ ಒಲಿದರೆ ನಿನ್ನ ಕಾಮ ತುಂಬಿದ ತೂಗ ಮಂಚದಲ್ಲಿ ಉಯ್ಯಾಲೆ ಆಡಿಸುವೆ. ಇಲ್ಲವಾದರೆ ಬಲವಂತದಿಂದ ಒತ್ತೊಯ್ದು ಬಲವಂತ ಮಾಡಿ ಅದರನ್ನು ನನ್ನ ಆಸೆ ತೀರಿಸಿಕೊಳ್ಳುವೆ. ಕೋಪದಲ್ಲಿ ಕೆಂಪು ಕಂಡು ಬಿಡ್ತಿರೋ ಮುದ್ದು ಮಲನ ಇವತ್ತೇ ನೋಡ್ತಿರೋದು. ಮದಾಂಧ, ನಿನ್ನ ಬೆದರಿಕೆಯ ಮಾತಿಗೆ ಮರುಳಾಗಿ ನನ್ನ ತನು ಮನವನ್ನು ನಿನಗೆ ಅರ್ಪಿಸಲು ನಾನೇನಲ್ಲ. ನೋಡು, ಭಾರತ ನಾರಿಯ ಕುಲದಲ್ಲಿ ಜನಿಸಿದ ಹೆಣ್ಣು ಕಣ ಈ ಸುಮಾ. ನೀನು ನಾಯಿಯಂತೆ ಹೊಗಳಿದರೆ ನಾನು ಹೆದರುವನೇನು? ನೀ ಕುರಿ ಕುರಿ ಅಂತ ಕರೆದೆ ನಾ ಬಂದೆ. ನನ್ನ ಕ್ಯಾರೆಕ್ಟರೇ ಅರ್ಥ ಮಾಡ್ಕೊಂಬಂತೀಯಲ್ಲ ನಾಯಿ. ಕರೆದುಕೊಂಡಿದ್ದ ಕೈಯಾಳಿ ನಾನು ಕಾಲಿಟ್ಟರೆ ನಡುಗುವುದು ಭೂಮಿ. ಅಂತರಲ್ಲಿ ನನ್ನನ್ನೇ ಕಣ್ಣಿಟ್ಟರೆ ಭಸ್ಮವಾಗುವುದು ಬಾನು. ಅಂತದಲ್ಲಿ ನನ್ನನ್ನೇ ಎದುರಿಸಿ ಮಾತಾಡುವ ಸಕ್ಕರಿನೆಗೆ ನಿಂಬೆಯಂತ ಮುತ್ತು ಮುತ್ತಾಗಿ ತುಂಡಾಗಿರುವ ಕೆಂದುಟಿಯ ಕೆನ್ನೆಗೆ ಒಂದಾದರೂ ಸಿಹಿ ಮುತ್ತು ಕೊಡಲು ಬಿಡಲಾರ ಈ ಕಾಮದ ಭೂಪತಿ. ರೂಪಚಿಗೆ ನಾನೇ ಕಾಮದರಸನಾಗುವೆ. ಆಡ್ತಾರೆ, ಚೆನ್ನಾಗಿ ಆಡ್ತಾರೆ. ಪಾಪಿ, ಕಣ್ಣಿಗೆ ಕಂಡ ಸ್ತ್ರೀಯರ ಬಗ್ಗೆ ಈ ರೀತಿ ಮಾತನಾಡ್ತಿದ್ದಿಲ್ಲ. ಒಮ್ಮೆ ಹಿಂದಿನ ಚರಿತ್ರೆಯನ್ನು ಓದಿ ತಿಳಿದುಕೋ. ಮೊಗದಲ್ಲಿ ನಗುನಾಡು, ಭಾರತಾಂಬೆಯ ಅವತಾರ ರೂಪದಲ್ಲಿ
ಬಾಲಕರ ಪಾಲಿಗೆ ಅಮರ ಸ್ವರೂಪಿಯಾದ ಈ ಗಜೇಂದ್ರನಿಗೆ ಕೇವಲ ಒಂದು ಹೆಣ್ಣಿನಿಂದ ಅಂತ್ಯ. ಲೇ ಬಡಬಿಕರ್ ಎಣ್ಣೆ ಕರತಿ ಕರತಿ ಎಂದು ಘೋಷ ಹೊತ್ತ ಆ ಗಂಗೆಯೇ ಪರಶಿವನ ಸೌತಿ ಆದಾಗ ನೀನೇವ ಲೆಕ್ಕಲೇ? ಬಾಲೆ ಪಿಂಕದ ಚೆಲುವೆ. ಅಯ್ಯೋ ಮಂಕೆ, ಅದು ನಿನ್ನ ಭ್ರಮೆ. ಭ್ರಮೆ? ಓ ಭ್ರಮೆ. ಕಲಿಯುಗದಲ್ಲಿ ಬದುಕುವ ಪ್ರತಿಯೊಂದು ಜೀವಿಯೂ ಭ್ರಮೆಯನ್ನೇ ಬದುಕುತ್ತಿರುವಾಗ ನೀನೇಕೆ ಭ್ರಮೆ ಎಂದು ಹೊಗಳುತ್ತಿರುವೆ ಬಾಲೆ? ಈ ಕಲಿಯುಗದ ನಾಗರಿಕರಿಗೆ ನುಡಿದುತ್ತೆ ನುಡಿಮುತ್ತು. ನಿನ್ನಂತ ಯೌವನ ಭರಿತ ಚಿಂತೆಗಳಿಗೆ ನಾನು ಮಾಡುವುದೇ ವೈಭಾಟ. ನೋಡೇ ಎಣ್ಣೆ ನಾನು 16 ಹಳ್ಳಿಗಳ ಒಡೆಯ. ಅದೆಲ್ಲಿ ನಿನ್ನಂತ ಕಾಮದ ಕೋಮಲೆಯರು ಕಾಣುವಿರೋ ಅಲ್ಲಿಗೆ ಹೋಗಿ ಅವರಿಗೆ ಕಾಮದ ಸುಖದಾರಿ ಎರಿಯುವುದೇ ನನ್ನ ಕಾಯಕ. ತೂ ಮದಾಂಧ, ಎಲ್ಲಿ ಬೀಳದ ನಾಲ್ಗೆ ಇದೆ ಎಂದು ಬಾಯಿಗೆ ಬಂದಂತೆ ಬೊಗಳಬೇಡ. ಈ ನನ್ನ ಪವಿತ್ರ ದೇಹದ ಸುಖವನ್ನು ನಾನು ಪ್ರೀತಿಸುವ ಆ ನವೀನನಿಗೆ ಮಾತ್ರ ಮೀಸಲು, ಇನ್ನಂತವನಿಗಲ್ಲ. ಪ್ರಿಯತಮ ಲೇ ಬಡಪಿಕಾರಿ ಎಣ್ಣೆ ಲೇ ಅಂದದ ಅಪರಂಜಿ, ಆ ಬಡಕುನಿಯನ್ನು ಪ್ರೀತಿಸಿದರೆ ಕಾಣುವುದು ಸುಖದ ಸಿರಿಯಲ್ಲ, ಬಡತನದ ಬೇಗೆಯ ಕಷ್ಟ ಜೀವನ. ಸುಮ್ಮನೆ ಸುಮ್ಮನೆ ಚತುರ್ಮುಖ ಬ್ರಹ್ಮನ ಮಾತಿಗೆ ಒಲಿಸಿ ನನ್ನ ತೋಳತೆ ಕೇಳಿ ಒಂದಾಗು ಬಾ. ನಿನ್ನ ಸೌಂದರ್ಯದ ಸೊಬಗಿನ ರಾಶಿಯ ಮೇಲೆ ಹಣದ ಮಳೆಯನ್ನೇ ಸುರಿಸುವೆ. ಬೇಡವೆಂದು ತಿರಸ್ಕಾರ ಮಾಡಿದರೆ ನಿನ್ನ ಜೀವನದ ಪುಟದಲ್ಲಿ ಸುರಿಸುವೆ ಕಣ್ಣೀರ ಸಾಗರ. ಯೋಚನೆ ಮಾಡಲೇ ಕಾಮಿನಿ ಎಣ್ಣೆ. ನೋಡಿ ಮಿಸ್ಟರ್, ನಿಮ್ಮಲ್ಲಿ ಸಿರಿವಂತಿಕೆ ಇದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಬೇಡಿ. ನೋಡಿ, ನಾನು ನಡೆಸುವ ದಾರಿಯಲ್ಲಿ ಆ ನನ್ನ ಪ್ರಿಯತಮರಲ್ಲಿ ಕಲ್ಲಿರಲಿ ಮುಳ್ಳಿರಲಿ, ಅವರು ನಡೆಸುವ ದಾರಿಯಲ್ಲಿ ನಾನು ಪ್ರೀತಿಯಿಂದ ನಡಿವೆ. ನಾನಿನ್ನು ಬರುತ್ತೇನೆ. ಗುಡ್ ಬೈ. ಹೋಗು ಸುಮ ಹೋಗು. ಇಂದು ಈ ವಿಖ್ಯಾತ ಕಾಮರಾಜನ ಜಾತಕ ಮಾತು ಬೇಡವಾಗಿರಬಹುದು. ಇಂದು ವಿಖ್ಯಾತ ಕಾಮರಾಜನ ಜಾತಕ ಮಾತು ಬೇಡವಾಗಿರಬಹುದು. ಆದರೆ ಇಂದಲ್ಲ ನಾಳೆ ಈ ಚತುರ್ಮುಖ ಬ್ರಹ್ಮನ ಮಾತಿಗೆ ಒಲಿಸಿ ಮಹಾಸಾಗರದಂತೆ ತುಂಬಿ ತುಳುಕಾಡುವ ಯೌವನ ಕ್ಷೀರಸಾಗರದಲ್ಲಿ ಈಜಿದಾಗಲೇ ಈ ಕಾಮದ ರಸಿಕ ರಾಜನ ಆತ್ಮಕ್ಕೆ ಆನಂದ ಪರಮಾನಂದ. ಸತಿ ಸಾವಿತ್ರಿ, ಗರತಿ ಗಂಗಮ್ಮ, ಸೀತಾಮಾತೆಯಂತೆ ಸೋಗಾಕಿ ನಿನ್ನ ಪ್ರಿಯಕರನ ಜೊತೆ ನಡೆಯೋಡಬೇಡ. ಈ ಚತುರ್ಮುಖ ಬ್ರಹ್ಮನ ಮಾತಿಗೆ ಈ ಚತುರ್ಮುಖ ಬ್ರಹ್ಮ ಬದುಕಿರೋ ತನಕ ನಿನಗೆ ದೊಡ್ಡ ಗಂಡಾಂತರ ತಪ್ಪಿದ್ದಲ್ಲ.